ಸಾಕಷ್ಟು ಪ್ರವಾಸ ಮಾಡ್ತಿದ್ರಿ ಎಲ್ಲ ಭಾಗದಲ್ಲಿ, ಏನು ಲೋಕಸಭಾ ಚುನಾವಣೆ ದೃಷ್ಟಿಯಿಂದ ಏನಾದರೂ ಟಾಸ್ಕ್ ಏನಾದರೂ? ಇಲ್ಲ, ಎಲ್ಲೆಲ್ಲಿ ಈಗ ಕೆಲವು ಸಮಾಜದ ಕಾರ್ಯಕ್ರಮ ಇರ್ತವೆ ಅಲ್ಲಿ ಹೋಗಿರ್ತೀವಿ. ಆಮೇಲೆ ರಂಭಾಪುರಿ ಜಗದ್ಗುರು ದಸರಾ ದರ್ಬಾರದ ಕಾರ್ಯಕ್ರಮ ಇತ್ತು ಅಲ್ಲಿ. ಆಮೇಲೆ ನವಲೆ ಇದರಲ್ಲಿ ಲಿಂಗಸೂರು ತಾಲೂಕಿನಲ್ಲಿ ನವಲೆ ಅಂತೇಳಿ ವಿಲೇಜ್ ಇದೆ, ಅಲ್ಲಿ ಜಡೇ ಶಂಕರಲಿಂಗ ದೇವಸ್ಥಾನ ಇದೆ, ಪುರಾತನವಾದದ್ದು, ಸಾವಿರ ವರ್ಷದ ಇತಿಹಾಸ. ಹಿಂದೆ ನಾ ಕಂದಾಯ ಮಂತ್ರಿ ಇದ್ದಾಗ ಅವತ್ತಿನ ಇರಿಗೇಷನ್ ಡಿಪಾರ್ಟ್ಮೆಂಟಿಂದ ಸುಮಾರು 3-3.5 ಕೋಟಿ ಸ್ಯಾಂಕ್ಷನ್ ಮಾಡಿಸಿ ಮುಳುಗಡೆಯಲ್ಲಿ ಅದು ದೇವಸ್ಥಾನ ಮುಳುಗಡೆ ಆಗ್ತಿತ್ತು. ಯಾವ ರೀತಿ ಕೂಡಲ ಸಂಗಮ ದೇವಸ್ಥಾನ ಉಳಿಸಿದ್ರು ಅದೇ ರೀತಿ ಇದು ಉಳಿಸ್ಬೇಕಂತೇಳಿ ನಾವು ಒತ್ತಾಯ ಮಾಡಿದಾಗ ಅದು ದೇವಸ್ಥಾನ ಉಳಿದೋದು. ಇವತ್ತು ರಿಟೈನಿಂಗ್ ವಾಲ್ಗೆಲ್ಲ ಕಟ್ಟಿ ಅದು ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಇದೆ. ಮತ್ತೊಂದಿದೆ, ಒಂದು ಐತಿಹಾಸಿಕ ಮತ್ತು ಒಂದು ಪ್ರವಾಸೋದ್ಯಮ ತಾಣ ಮಾಡಬೇಕನ್ನುವಂಥ ಅದು ಆ ಸಮಾಜದ ಆ ಭಾಗದ ಜನರು ಒಂದು ಭಕ್ತಾದಿಗಳ ಒಂದು ಹೆಚ್ಚಿನ ರೀತಿ ಅಂತ ಬಯಕೆ. ನಮ್ಮ ಹುಬ್ಬಳ್ಳಿ ಭಾಗದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಭಕ್ತಾದಿಗಳಿದ್ದಾರೆ, ಅದಕ್ಕೆ ಅಲ್ಲಿ ಒಂದು ವಿಸಿಟ್ ಮಾಡಿದ್ರು, ವಿಸಿಟ್ ಮಾಡಿದ್ದೆ. ಹೀಗಾಗಿ ಈ ರೀತಿ ಎಲ್ಲೆಲ್ಲಿ ಜನರ ಒಂದು ಅಶೋತ್ತರ ಇದ್ದಾವೆ ಆ ರೀತಿ ಪ್ರವಾಸ ಮಾಡ್ತಾ ಇದ್ದೀನಿ. ಕಾಂಗ್ರೆಸ್ಗೆ ಬಂದ ಮೇಲೆ ಸರ್, ಉತ್ತರ ಕರ್ನಾಟಕದ ಪ್ರಮುಖ ನಾಯಕರಾಗಿ ಜಗದೀಶ್ ಶೆಟ್ಟರ್ ಪ್ರಬಲಗೊಳ್ತಾ ಇದ್ದಾರೆ. ಅಲ್ಲ, ಈಗ ನೋಡ್ರಿ, ಕಾಂಗ್ರೆಸ್ ಬಂದ ಮೇಲೆ ಅಂತಲ್ಲ, ಮೊದಲಿದ್ದು ಒಂದು ಲೀಡರ್ಶಿಪ್ ಇತ್ತು, 10 ವರ್ಷ ಲೀಡರ್ ಆಫ್ ಅಪೋಸಿಷನ್ ಕೆಲಸ ಮಾಡಿದ್ದೀನಿ, ಇಡೀ ರಾಜ್ಯ ಸುತ್ತ ಹಾಕಿದ್ದೇನೆ, ಪ್ರತಿಯೊಂದು ತಾಲೂಕು ಪ್ರತಿಯೊಂದು ಜಿಲ್ಲೆಗೆ ಹೋಗಿ ಬಂದಿದ್ದೀನಿ, ನಾನು ನಿರಂತರವಾದಂಥ ಇದ್ದೇ ಇದೆ. ಹೀಗಾಗಿ ಈಗ ಕಾಂಗ್ರೆಸ್ ಬಂದಮೇಲೆ ವಿಶೇಷವಾದಂಥದ್ದು ಏನಿಲ್ಲ, ನಂದು ಏನು ಡೇ ಟು ಡೇ ಆ್ಯಕ್ಟಿವಿಟೀಸ್ ಇದೆ ಅದನ್ನು ಮಾಡ್ತಾನೆ ಇದ್ದೇನೆ ನಾನು. ಸರ್, ಇನ್ನು ಡಿ ಕೆ ಶಿವಕುಮಾರ್ ಅವರು ನಿನ್ನೆ ಒಂದು ಮಾತು ಹೇಳಿದ್ದಾರೆ, ರಾಮನಗರನ ಬೆಂಗಳೂರು ನಗರಕ್ಕೆ ಸೇರಿಸ್ತೀವಿ, ಒಂದೇ ಜಿಲ್ಲೆ ಮಾಡಿ, ಯಾರೋ ತಮ್ಮ ಸ್ವಾರ್ಥಕ್ಕೋಸ್ಕರ ಜಿಲ್ಲೆ ಮಾಡ್ಕೊಂಡಿದ್ರು. ನೋಡಿ, ಒಂದು ಹೇಳ್ತೀನಿ ನಾನು, ಇದು ಅರ್ಥ ಆಗ್ತಾ ಇಲ್ಲ. ಈಗ ಯಾವುದೋ ಹೊಸ ಹೊಸ ಜಿಲ್ಲೆಗಳಾದವು, ಹೊಸ ಹೊಸ ತಾಲೂಕುಗಳಾದವು. ಇಲ್ಲಿ ಅಣ್ಣಿಗೇರಿ ತಾಲೂಕಾಯಿತು, ಅಳ್ನಾವರ ತಾಲೂಕಾಯಿತು, ಮತ್ತು ಇಲ್ಲಿ ಅಕ್ಕಪಕ್ಕದ ಎಷ್ಟೋ ವಿಲೇಜ್ಗಳು. ಇಲ್ಲಿ ಮೊದಲು ಈ ಗೋಕುಲ ಮತ್ತು ತಾರಿಹಾಳ ಇವೆಲ್ಲ ಹುಬ್ಳಿದವ್ರು ಬಿಟ್ಟಿದ್ದು ಹೊರಗಡೆ ಇದ್ವು, ಬೈಲಿನಕೊಪ್ಪ ಇವೆಲ್ಲ ಹೊರಗಡೆ ಇದ್ವು. ಆಮೇಲೆ ಹಂತ ಹಂತವಾಗಿ ಕಾರ್ಪೊರೇಷನ್ ವ್ಯಾಪ್ತಿಯೊಳಗೆ ಬಂದವು. ಮತ್ತು ಕನಕಪುರ ಆಲ್ಮೋಸ್ಟ್ ಪಾರ್ಟ್ ಟೈಮ್ ಪಾರ್ಸೆಲ್ ಆಫ್ ದಿ ಬೆಂಗಳೂರು ಅರ್ಬನ್ ರೂರಲ್ ಡಿಸ್ಟಿಕ್ನಲ್ಲೇ ಇದಾಗಿದೆ ಹೆಚ್ಚು ಕಡಿಮೆ. ಹೀಗಾಗಿ ಈಗ ಬೆಂಗಳೂರು ಎಷ್ಟು ಬೆಳವಣಿಗೆ ಆಗಿದ್ದರೆ ನೂರಾರು ಹಳ್ಳಿಗಳಲ್ಲಿ ಸೇರ್ತಾ ಇದ್ದಾವೆ. ಈಗ ಅದೇ ಸಹಜವಾಗಿ ಕನಕಪುರನು ಅಲ್ಲಿ ಬೆಂಗಳೂರು ನಗರಕ್ಕೆ ಸೇರಿದೆ ಅಂತ ಹೇಳಿದ್ರಲ್ಲಿ ಅದನ್ನು ಆಶ್ಚರ್ಯ ಪಡುವಂಥದ್ದು ಏನಿಲ್ಲ, ಅದಕ್ಕೇನು ವಿಶೇಷವಾದಂಥ ಕಮಿಟ್ ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ರಾಮನಗರ ಈಗ ಸಪ್ರೇಟ್ ಇದೆಯಲ್ಲ ಸರ್, ಅದನ್ನೇ ಮತ್ತೆ ಒಳ್ಳೆ ಈಗ ಸಪ್ರೇಟ್ ಆಗಿದ್ದನ್ನು ಮತ್ತೆ ವಾಪಸ್ ಸೇರಿಸ್ಕೊಳ್ಳುವಂಥದ್ದು ಕನಕಪುರದು ಕ್ಷೇತ್ರದ ಸಂಬಂಧಪಟ್ಟಂತ ಹೇಳಿದ್ದಾರೆ ಅವರು, ಜಿಲ್ಲೆ ಬಗ್ಗೆ ಹೇಳಿಲ್ಲ ಅವರು. ರಾಮನಗರ ಜಿಲ್ಲೆ ಬಗ್ಗೆ ಆಗಲಿ ಕನಕಪುರ ಕ್ಷೇತ್ರ ತಮ್ಮ ಕ್ಷೇತ್ರದ ಬಗ್ಗೆ ಹೇಳಿದ್ದಾರೆ ಅವರು, ನೀವು ಬೆಂಗಳೂರವ್ರಿ ಬಾ ಇನ್ನ ಅಂತ ಹೇಳಿದ್ದಾರೆ. ಹೀಗಾಗಿ ಆ ರೀತಿ ಒಂದು ಹೇಳಿಕೆಗಳನ್ನು ಕೊಡುವ ಮುಖಾಂತರ ಒಂದು ಅಭಿವೃದ್ಧಿಗೆ ಒತ್ತು ಕೊಡುವಂಥ ಕೆಲಸ ಮಾಡಿದ್ರು ಹೊರತು ಅದರಿಂದ ಏನೋ ಒಂದು ಸ್ವಾರ್ಥ ಇದೆ ಮತ್ತೊಂದಿದೆ ಅನ್ನುವಂಥದ್ದಕ್ಕೆ ಟೀಕೆ ಏನಿದಲ್ಲ, ಕೇವಲ ಎಲ್ಲವನ್ನೂ ಸಹಿತ ರಾಜಕೀಕರಣ ಮಾಡಿ ನೋಡುವಂಥದ್ದು ಸ್ಟಾರ್ಟ್ ಆಗಿಬಿಟ್ಟಿದ್ದೀಗ. ಯಾವುದು ಬೋನಾಫೈಡ್ ಇದೆ, ಯಾವುದು ಅಡ್ವಾಂಟೇಜ್ ಇದೆ, ಅಲ್ಲಿ ಇಡೀ ಒಂದು ವ್ಯವಸ್ಥೆಗೆ ಅನುಕೂಲ ಆಗ್ತದೆ ಅದನ್ನು ನೋಡ್ಬೇಕು ನಾವು ಅಷ್ಟೇ. ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಅತಿ ಹೆಚ್ಚು ಆಸ್ತಿ ಮಾಡಿದ್ದಾರೆ, ಸೊ ಹೀಗಾಗಿ ಅದಕ್ಕೆ ಮಾಸ್ಟರ್ ಸ್ಟ್ರೋಕ್ ನೀಡುವ ನಿಟ್ಟಿನಲ್ಲಿ ಡಿ ಕೆ ಶಿ ಅವರು ಈ ನಿರ್ಧಾರ ತೆಗೆದುಕೊಂಡು. ನೋಡಿ, ಯಾರ್ಯಾರು ಯಾರು ಆಸ್ತಿ ಮಾಡ್ಯಾರು ಅಂತ ಯಾರು ಡೀಟೇಲ್ಸ್ ಕೊಟ್ರು, ಹೊರಗಡೆ ಮಾತಾಡೋದು ಅವ್ರು ಇಷ್ಟು ಆಸ್ತಿ ಮಾಡ್ಯಾರ ಇವ್ರು ಇಷ್ಟು ಆಸ್ತಿ ಮಾಡ್ಯಾರ ಅಂತೇಳಿ ಹೇಳುವುದಾಗಿದೆ. ಹಾಗಾದ್ರೆ ಯಾರ್ಯಾರು ಆಸ್ತಿ ಎಷ್ಟಿದೆ ಅಂತೇಳಿ ಯಾರಾದರೂ ಡಿಸ್ಕ್ಲೋಸ್ ಮಾಡ್ತಾರೋ? ಯಾರೂ ಇಲ್ಲ, ಸುಮ್ಮನೆ ಟೀಕೆ. ರಾಜಕೀಯವಾಗಿ ಟೀಕೆ ಮಾಡೋದಕ್ಕೆ ಮಾತ್ರ ಅವ್ರಿಷ್ಟ ಆಸ್ತಿ ಇವರಷ್ಟು ಆಸ್ತಿ.